ಕ್ರಾಂತಿ ನ್ಯೂಸ್ ಕನ್ನಡ, ಪ್ರಗತಿಪರ ಸಮಾಜಕ್ಕಾಗಿ. ಇದು ನಿಮ್ಮ ಸ್ಥಳೀಯ ಸುದ್ದಿಗಳ ನಂಬರ್ ಒನ್ ಸುದ್ದಿ ಮಾಧ್ಯಮ. ನಮಸ್ಕಾರ ಅಂತ ಹೇಳಿದ್ನ. ಏನ್ ಹೇಳಿದೆ? ನಮಸ್ಕಾರಕ್ಕೆ ಪ್ರತಿ ನಮಸ್ಕಾರ ಕೊಡೋದು ನಮ್ ಸಂಸ್ಕಾರ. ಹೌದಾ? ನಮಸ್ಕಾರ ಇಸ್ ಅ ಸ್ಪಿರಿಟ್ ಅಲ್ವಾ? ವೇದಿಕೆ ಮೇಲೆ ಅಸಿಲರಾಗಿರ್ತಕ್ಕಂತ ನಮ್ಮ ಕೋಲಾರ ಜಿಲ್ಲೆಯ ಹೆಸರಾಂತ ತುಂಬಾ ಯಂಗ್ ಅಂಡ್ ಎನರ್ಜಿಕ್, ನಾನು ಸುಮಾರು KDP ಮೀಟಿಂಗ್ ಅವ್ರು ನೋಡ್ತಾ ಇರ್ತೇನೆ. ಯಾವುದೇ ಕೆಲಸ ಹೇಳಿದ್ರು ಕೂಡ ಅರ್ಧ ಗಂಟೆ ಮೇಲೆ, ಒನ್ ಅವರ್ ಮೇಲೆ ತಗೊಂಡಿಲ್ಲ ಇದುವರೆಗೂ. ಬಹುಶಃ ಇಂಥ ಅಧಿಕಾರಿಗಳಿಂದ ಕೋಲಾರ ಜಿಲ್ಲೆಗೆ ಮಿನಿಸ್ಟರ್ ಸಿಕ್ಬಿಟ್ರೆ ಆ ಜಿಲ್ಲೆ ಚೆನ್ನಾಗಾಗ್ತದೆ. ತುಂಬಾನೇ ನಾನು ಇಷ್ಟ ಬೀಳ್ತಕ್ಕಂಥ ನಮ್ಮ ಸೋನಿಯಾ ವರ್ಣಾಕರ್ ಮೇಡಮ್ ಅವರು ವೇದಿಕೆ ಮೇಲೆ ಹಾಸ್ಯರಾಗಿದ್ದಾರೆ. ಈಗ ಕುಮಾರಿ ಆಗಿದ್ದಾರೆ, 11 ತಾರೀಕು ಮೇಲೆ ಶ್ರೀಮತಿ ಆಗ್ತಾರೆ ಅವರು. ಸೊ ವೇದಿಕೆ ಮೇಲೆ ಹಾಸ್ಯರಾಗಿರ್ತಕ್ಕಂಥ ನಮ್ಮ ಪೌರಾಯಿತರು, ನಮ್ಮ ನಗರದ ಪೌರಾಯಿತರಾಗಿದ್ದ ಅವರೊಬ್ರು ಚೆನ್ನಾಗಿದ್ರೆ ಇಡೀ ಸಿಟಿ ಚೆನ್ನಾಗಾಗುತ್ತೆ. ಅವ್ರ ಕನಸು ದೊಡ್ಡದಾಗಿದ್ರೆ ನಮ್ಮ ಮುಳುಬಾಗಿಲು ತಲೆ ಕನಸು ಕೂಡ ದೊಡ್ಡದಾಗಿರುತ್ತೆ. ಪೌರಾಯಿತರಾಗಿರ್ತಕ್ಕಂಥ ನಮ್ಮ ಶ್ರೀಧರ್ ಅವರೇ, ಆಕ್ಚುಲಿ ಈ ಕಾರ್ಯಕ್ರಮನ ಅಧ್ಯಕ್ಷತೆ ವಹಿಸ್ಬೇಕು ಮೇಡಮ್ ಅವರು. ಯಾಕಂದ್ರೆ ಕೌನ್ಸಿಲರ್ಸರು ಆಸ್ ಪರ್ ಪ್ರೋಟೋಕಾಲ್ ಪ್ರಕಾರವಾಗಿ ಯಾವ ಹಾಡಲ್ಲಿ ನಾವು ಕಾರ್ಯಕ್ರಮ ಮಾಡ್ತೀವಿ ಆ ಕಾರ್ಯಕ್ರಮದ ಯಾರು ಪ್ರತಿನಿಧಿ ಇರ್ತಾರೋ ಅವರ ಅಧ್ಯಕ್ಷತೆ ವಹಿಸ್ಬೇಕು. ನಮ್ಮ ಕೌಂದರ್ ಮೇಡಮ್ ಆಗಿರ್ತಕ್ಕಂಥ ಹೆಸರು ಗೊತ್ತು, ನಮ್ಮ ಗಲ್ಪುರಿ ಜಗದೀಶ್ ಅವರೇ, ನಮ್ಮ ರೇವತ್ ರೆಡ್ಡಿ ಸರ್ ಅವರೇ, ನಮ್ಮ ಪ್ರಸಾದನ್ ಅವರೇ, ವೇದಿಕೆ ಮೇಲೆ ಹಾಸ್ಯ ಆಗಿರ್ತಕ್ಕಂಥ ನಮ್ಮ ಮುನ್ಶಾಮ್ ಗೌಡ್ರೆ, ನೌಶಾದ್ ಖಾನ್ ಅವರೇ, ಅವಕಾಶವನ್ನು ಮಾಡಿಕೊಟ್ಟಿದ್ದಕ್ಕೆ ಘನ ಸರ್ಕಾರಕ್ಕೆ ನನ್ನ ಕಡೆಯಿಂದ ಒಂದು ಥ್ಯಾಂಕ್ಸ್ ಹೇಳ್ತಾ. ಇವತ್ತು ಅಚ್ಚರಿ ನಾನು ಬರೋ ಪರಿಸ್ಥಿತಿಯಲ್ಲಿ ಇರಲಿಲ್ಲ, ಎಲ್ಲ ಕಾರ್ಯಕ್ರಮಗಳು ರದ್ದು ಮಾಡಿದ್ದೀನಿ, ಈ ಕಾರ್ಯಕ್ರಮ ರದ್ದು ಮಾಡೋದು ನನ್ನ ಕೈಲಿ ಆಗಲಿಲ್ಲ. ಸೊ ಅದರಿಂದ 2 ಗಂಟೆ ಇದ್ದಿದ್ದ ಕಾರ್ಯಕ್ರಮವನ್ನು 3 ಗಂಟೆಗೆ ನಾನು ಜಾಯ್ನ್ ಆಗ್ತೀನಿ ಅಂತ ಇವತ್ತು ಡೆಲ್ಲಿಯಿಂದ ವೀಕ್ಷಕರು ಬರ್ತಾ ಇದ್ದಾರೆ. ಸೊ BJP ತಂಡದ ವೀಕ್ಷಕರು ಬರ್ತಾ ಇದ್ದಾರೆ. ಸೊ ಅದನ್ನು ಉಸ್ತುವಾರಿಯನ್ನು ನನಗೆ ವಹಿಸಿದ್ದಾರೆ, ಲಾಸ್ಟ್ ಇಯರ್ ವಹಿಸ್ಬಿಟ್ಟಿದ್ದಾರೆ. ಸೊ ಅದಕ್ಕೆ ನಾನು ಅವ್ನು ಪಿಕಪ್ ಮಾಡಿಕೊಂಡು ಮೀಟಿಂಗ್ ಇದು ಮಾಡಿ ಮತ್ತೆ ವಾಪಸ್ ಬಿಡಬೇಕು. ಸೊ ಅದರಿಂದ ನಾನು 3 ಗಂಟೆಗೆ ಹಾಜರಾಗ್ತೀನಿ ಅಂತ ನಾನು ಇಲ್ಲಿಂದ 3 ಗಂಟೆಗೆ ನಾನು ಹೋಗಬೇಕಾಗುತ್ತೆ, 3 ಗಂಟೆಗೆ ಅವ್ರು ರೀಚ್ ಆಗಬೇಕು. ಸೊ ಈ ಕಾರ್ಯಕ್ರಮನ ಸಾಕಷ್ಟು ದಿವಸಗಳಿಂದ ನಾವು ಕೇಳ್ತಾ ಇದ್ದೀವಿ, ಇದು ಉದ್ಘಾಟನೆ ಮಾಡಬೇಕಂತ. ಒಂದು 3 ಕೋಟಿ 26 ಲಕ್ಷ ಒಂದು ಅನುದಾನದಲ್ಲಿ ನಮ್ಮ BCM ಮಾಸ್ಟರ್ ಏನಿರುತ್ತೋ ಅದ್ಭುತವಾಗಿ ಒಂದು ವಿನೂತನವಾಗಿ ಕಟ್ಟಿದ್ದಾರೆ. ಸೊ ಅದು ನನ್ನ ಅಂದಾನಲ್ಲಾಗಿರ್ತಕ್ಕಂಥ ವಿಷಯ ಅಲ್ಲ, ಬಹುಶಃ ಬೇರೆಯವರ ಅಂದಾನಲ್ಲಾಗಿ ಉದ್ಘಾಟನೆ ಅವಕಾಶವನ್ನು ನನಗೆ ಸಿಕ್ಕಿದೆ. ಯಾಕೆ ಎಲ್ಲ ನಂದು ಅಂದರೆ ತಪ್ಪಾಗುತ್ತೆ ಅದಲ್ವಾ, ಆ ಒಂದು ಅವಕಾಶವನ್ನು ನಮಗೆ ಸಿಗುತ್ತೆ. ಬಹುಶಃ ಎರಗೋಳು ಸ್ಟಾರ್ಟ್ ಮಾಡಿದ್ದು HD Kumaraswamy ಅವರ ಅಂದಾನದಲ್ಲಿ, ಇನಾಗ್ರೇಷನ್ ಮಾಡಿದ್ದು ಸಿದ್ದರಾಮಯ್ಯನವರು ಅದಲ್ವಾ. ಸೊ ಆ ಟೈಮು ನಂದು ಅಂತ ಹೇಳೋಕ್ಕಾಗಲ್ಲ, ಯಾಕಂದ್ರೆ ಮಾದು ಮಿದ್ರೆ ಕಾಯ್ತಾರೆ, ನಂದು ಅಂತ ಹೇಳೋಕ್ಕಾಗಲ್ಲ. ಸೊ ಯಾರೇ ಆಗಲಿ ನಮ್ಮ ಮುಳುಬಾಗಿಲು ತಾಲೂಕಿನ ಅಭಿವೃದ್ಧಿಗೋಸ್ಕರ ಮಾಡಿರ್ತಕ್ಕಂಥ ಕೆಲಸಗಳು. ನಾನು ಹೊರಗಡೆ ಹೋದೆ, ಆ ಹೊರಗಡೆ ಹೋಗಿ ನೋಡಿದಾಗ ಎಷ್ಟು ಒಂದು ಶುಚಿತ್ವವಾಗಿತ್ತು ಅಂತಂದ್ರೆ, ನನ್ನ ಹೆಣ್ಮಕ್ಳ ಹತ್ರ ಒಂದು ನಾನು ನಿಮ್ಮ ಹತ್ರ ಬೇಡ್ಕೊಂತೀನಿ, ಒಂದು ರಿಕ್ವೆಸ್ಟ್ ಮಾಡ್ತೀನಿ, ಮನೆ ಕಟ್ಬೋದು, ಮನೆನ ಸೌಂದರ್ಯ ಮಾಡಿ ಆ ಸೊಬಗನ್ನ ಅದನ್ನು ಕಾಪಾಡ್ತಕ್ಕಂಥದ್ದು ಕರ್ತವ್ಯ ಯಾರಿರುತ್ತೆ? ಹೆಣ್ಮಕ್ಳ ಕೈಲಿ ಇರ್ತದೆ. ಹೌದಾನೆ? ಸೊ ಅದನ್ನ ನಾನು ಮತ್ತೆ ಒಂದು ವರ್ಷಕ್ಕೊಂದ್ಸಲ ಒಳಗಡೆ ಬರ್ತಾ ಇರ್ತೀನಿ, ಯಾಕಂದ್ರೆ ಇಲ್ಲೇ ಹೋಗ್ತಾ ಇರ್ತೀವಿ ಬರ್ತಾ ಇರ್ತೀನಿ. ನಿಮ್ಗೆ ಇನ್ನೊಂದು ಗುಡ್ ನ್ಯೂಸ್ ಏನಂತಂದ್ರೆ, ಪಕ್ಕದಲ್ಲೇ ಬಸ್ ಸ್ಟ್ಯಾಂಡ್ ಕೂಡ ಮಾಡ್ತಾ ಇದೀವಿ, ಸೊ ಅದರಿಂದ ನಾನು ಪ್ರತಿ ಸಾರಿ ನಿಮ್ಮನ್ನ ಎನ್ಕ್ವೈರಿ ಮಾಡೋಕೆ ಬರ್ತಾ ಇರ್ತೀನಿ ಹೇಳಲ್ವಾ, ಯಾರ ರೂಮ್ ಏನೋ ಕ್ಲೀನ್ ಆಗಿಲ್ಲ ಅನ್ಕೊಳ್ಳೋ ಅವನೇ ತಾಚೆ ಆಗ್ತಾ ಇರ್ತೀನಿ ನಾವು ಕೇಳ್ಕೊಳ್ಳಿ. ಸೊ ಅದು ಹೆಣ್ಮಕ್ಳು ನಮ್ಮ ಕರ್ತವ್ಯ. ಅದು ನೋಡಿ ಇವತ್ತು ಎಷ್ಟು ಸುಂದರವಾಗಿ ರೆಡಿ ಆಗಿದ್ದೀರಿ, ಡೈಲಿ ಹಂಗೆ ರೆಡಿ ಆಗ್ಬರ್ತಾನೆ, ಯಾವಾಗ ಒಂದು ದಿವಸ ರೆಡಿ ಆಗೋದಲ್ಲ, ಡೈಲಿ ರೆಡಿ ಆಗಬೇಕು, ನಮ್ಮ ಮನಸ್ಸಿಗೆ ನಾವು ಡೈಲಿ ರೆಡಿ ಆಗಬೇಕು. ಈ ಥರ ಒಂದು ಸರ್ಕಾರ ನಮಗೆ ಅನುಕೂಲ ಮಾಡಿಕೊಟ್ಟಾಗ ಇವತ್ತು ಪ್ರೈವೇಟ್ ಹಾಸ್ಟ್ಲಿಗಿಂತ ಜೋರಾಗಿದೆ, ಬಟ್ ಅದನ್ನು ಕಾಪಾಡ್ಕೊಡ್ತಕ್ಕಂಥ ಕರ್ತವ್ಯವನ್ನು ನಾವು ವಹಿಸ್ಕೊಬೇಕಾಗುತ್ತೆ. ಇಲ್ಲಿ ವಾರ್ಡನ್ಗಾಗಲಿ, ಸೊ ವಾರ್ಡನ್ ನಮ್ಮ ತಾಯಿ, ಬಹುಶಃ ಲೇಡಿ ಆಗಿದ್ರೆ ವಾರ್ಡನ್ ನಮ್ಮ ತಾಯಿ ಅನ್ಕೋಬೇಕು, ಕುಕ್ಕರ್ಸ್ ನಮ್ಮ ಅಣ್ಣತಮ್ಮದ ಅನ್ಕೋಬೇಕು. ನಾನು ಕೂಡ ಹಾಸ್ಟೆಲ್ ಬೆಳೆದಿರ್ತಕ್ಕಂಥ ವ್ಯಕ್ತಿ ಅದು. ಇವತ್ತು ನಮ್ಮ ವಾರ್ಡನ್ ಮಕ್ಕಳನ್ನ ಕಂಡ್ರೆ ನಾವು ಎಜುಕೇಶನ್ ಮಾಡಿಸ್ತಾ ಇದೀವಿ, ಅವ್ರನ್ನ ಕಂಡ್ರೆ ಕಾಲಿಗೆ ಮಗ್ತೀವಿ. ಯಾಕೆಂತಂದ್ರೆ ವಾರ್ಡನ್ ನಮ್ಗೆ ಅಣ್ಣ ಆಗ್ದವ್ರು. ಇವತ್ತು ನಾನು ಕೂಡ 7th ಇಂದ 10th ಡಿಗ್ರಿ ಮುಗಿಸೋವರೆಗೂ ನಾನು ಹಾಸ್ಟೆಲ್ ಓದ್ಕೊಂಡು ಬೆಳೆದಿರ್ತಕ್ಕಂಥ ವ್ಯಕ್ತಿಗಳು ಇವತ್ತು ನನ್ನ ಬಂದು ಮೀಟ್ ಮಾಡ್ತಾರೆ. ಇವತ್ತು ಎಷ್ಟು ಜಂಬದಿಂದ ಎಷ್ಟು ಗೌರವದಿಂದ ಹೇಳ್ಕೊಂತ ನಮ್ಮ ಸ್ಟೂಡೆಂಟ್ ಅಂತಂದ್ರೆ, ಆ ಒಂದು ನಮಗೆ ಗಳಿಸ್ಕೊಳ್ತಕ್ಕಂಥ ಹೌದಾರೆ ನಮ್ಗೆ ಬೇಕಾಗುತ್ತೆ. ಸೊ ಇವತ್ತು ನಮ್ಮ ತಂದೆ ತಾಯಿನ ಬಿಟ್ಟು ಬಂದಿರ್ತೀವಿ, ಬಹುಶಃ ಆ ತಂದೆ ತಾಯಿ ಮಕ್ಕಳನ್ನ ಆ ವಾರ್ಡನ್ ಮುಗ್ಧನ ನೋಡ್ಬೇಕಾಗುತ್ತೆ. ಆ ವಾರ್ಡನ್ಗೂ ಸೇಮ್ ಬುದ್ಧಿ ಇರಬೇಕು ಅದಲ್ವಾ. ಇವ್ರು ನಮ್ಮ ಮಕ್ಕಳು ಅನ್ಕೊಂಡ್ರೆ ಅವ್ರ ಮಕ್ಕಳು ಅನ್ಕೊಂತಾರೆ, ಇವ್ ಪರಾವರ್ ಮಕ್ಕಳು ಅಂದ್ರೆ ಪರಾವರ್ ಮಕ್ಕಳು ಅನ್ಕೊಂತಾರೆ. ಸೊ ಈ ಒಂದು ಸುಚಿತ್ರವಾಗಿ ಯಾರು ಕಟ್ಟಿರ್ತಕ್ಕಂಥ ಕಾಂಟ್ರಾಕ್ಟರ್ ನನ್ನ ಕಡೆಯಿಂದ ಶುಭಾಶಯಗಳನ್ನ ತಿಳಿಸ್ತಾ, PWD ಡಿಪಾರ್ಟ್ಮೆಂಟ್ಗೆ ನನ್ನ ಕಡೆಯಿಂದ ವಿಶೇಷನ ತಿಳಿಸ್ತಾ, ನಮ್ಮ ರಾಜಣ್ಣ ಅವರು ತುಂಬ ಚೆನ್ನಾಗಿ ಕಟ್ಟಿದ್ರಿ, ನಾನು ಯಾರು ಹೊಗಳಲ್ಲ ಆಕ್ಚುಲಿ. ಸೊ ಆಲ್ ದ ಬೆಸ್ಟ್, ಚೆನ್ನಾಗಿ ಕಟ್ಟಿದ್ರಿ ಆಯ್ತಲ್ವಾ.
ಸೊ ಎಲ್ರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ಈ ಅವಕಾಶನ ಕೊಟ್ಟಿದ್ದಕ್ಕೆಲ್ಲ BCM ಡಿಪಾರ್ಟ್ಮೆಂಟ್ಗೆ ಹಾಗೂ PDW ಡಿಪಾರ್ಟ್ಮೆಂಟ್ಗೆ ಎಲ್ಲ ನಗರಸಭಾ ಸದಸ್ಯರುಗಳಿಗೆ ಏನಿವತ್ತು ನಮ್ಮ ಮುಳಬಾಗಿಲು ತಾಲೂಕಲ್ಲಿ ಮತ್ತೊಂದು ಹಾಸ್ಟೆಲ್ ಸುಸೂಲ್ವ ದೊಡ್ಡ ಹಾಸ್ಟೆಲ್ ನಮ್ಮ SC/ST ಪದವಿ ಪೂರ್ವ ಕಾಲೇಜ್ ಹಾಸ್ಟೆಲ್ ಸ್ಟಾರ್ಟ್ ಮಾಡಿದ್ದೀವಿ. ಅದಾದ್ಮೇಲೆ ಎರಡು ಹೈಟೆಕ್ ಹಾಸ್ಪಿಟಲ್ನ ಅನುದಾನವನ್ನು ತಂದು ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಒಂದು ಗೌರ್ಮೆಂಟ್ ಬಸ್ ಸ್ಟ್ಯಾಂಡು, ಇಡೀ ನಗರವನ್ನು ಸಜೆಸ್ಟ್ ಮಾಡೋಕ್ಕೆ ನಗರ ಹೈಟೆಕ್ ರೀತಿಯಲ್ಲಿ ಲೈಟಿಂಗ್ ಅಲವರ್ಸ್, ಡಬಲ್ ರೋಡ್ ಎಲ್ಲ ವ್ಯವಸ್ಥೆ ಆಗಿದೆ. ಒಂದೊಂದೇ ವರ್ಕ್ ಸ್ಟಾರ್ಟ್ ಆಗ್ತದೆ. ಸೊ ಅಭಿವೃದ್ಧಿಗೆ ಹೊತ್ತು ನಾವು ಒತ್ತು ಕೊಡ್ತೀವಿ, ಹೊತ್ತು ಬೇರೆ ರಾಜಕಾರಣಕ್ಕೆ ಒತ್ತು ಕೊಡೋದಿಲ್ಲ. ಏನು ಭಗವಂತ 7 ಕೋಟಿ ಜನಾಂಗದಲ್ಲಿ 224 ಜನನೇ ಆಯ್ಕೆ ಮಾಡಿ, ಆ 224 ಜನದಲ್ಲಿ ಆ ಭಗವಂತ ನನ್ನೇ ಆಯ್ಕೆ ಮಾಡಿದೆ ಅಂತಂದ್ರೆ ಬಹುಶಃ ನನ್ನ ಕೈಲಿ ಕೆಲಸ ಆಗುತ್ತನ್ನ ಕಾರಣಕ್ಕೋಸ್ಟ್ರಾಗಿ ಮಾಡಿದ್ದಾನೆ. ಇವತ್ತೇನು 95,000 ಜನ ಓಟ್ ಹಾಕಿ ನನ್ಗೆ ಗೆಲ್ಸಿದ್ದಾರೆ, ಏನ್ ನಂಬಿಕೆ ಇಟ್ಟು ಗೆಲ್ಸಿದ್ದಾರೆ, ಆ ನಂಬಿಕೆ ಅರ್ಹನಾಗಿ ಕೆಲಸ ಮಾಡ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾ ನಾನು ಪ್ರತಿಯೊಬ್ಬ ಆಫೀಸರ್ಗೂ ಒಂದೇ ಮಾತು ಹೇಳ್ತಿದ್ದೀನಿ, ನನಗೂ ಗೌರ್ಮೆಂಟ್ ಸಂಬಳ ಕೊಡ್ತಾರೆ, ನನಗೂ ಗೌರ್ಮೆಂಟ್ ಸಂಬಳ ಕೊಡ್ತಾರೆ. ಅದಲ್ವಾ, 5 ವರ್ಷ ನನ್ಗೆ ಗೌರ್ಮೆಂಟ್ ಸಂಬಳ ಕೊಡ್ತಾರೆ, 5 ವರ್ಷ ಆದ್ಮೇಲೆ ನನಗೆ ಪೆನ್ಷನ್ ಕೊಡ್ತಾರೆ, ನನ್ನ ಸಾಯ ತನಕ ನನಗೆ ಪೆನ್ಷನ್ ಕೊಡ್ತಾರೆ. ಬಹುಶಃ ನಾನು ಮತ್ತೆ ಹೋದ್ಮೇಲೆ ನನ್ನ ಹೆಂಡತಿಗೂ ಪೆನ್ಷನ್ ಕೊಡ್ತಾರೆ, ಬಿಕಾಸ್ ನಾನು ಕೂಡ ಆಫೀಸರ್ ತರಾನೆ. ಒಬ್ಬ ರಾಜಕೀಯ ಅಧಿಕಾರಿಗೆ ಬಂದಿದ್ರು ನಾನು ಕೂಡ ಆಫೀಸರ್, ಅದನ್ನ ತಗೊಳ್ತಕ್ಕೆ ಅರ್ಹನ ಆಗ್ಬೇಕು ಅಂದ್ರೆ ನನ್ನ ಕೆಲಸ ಚೆನ್ನಾಗಿ ಮಾಡ್ಬೇಕು, ನನ್ನ ಕೆಲಸ ಚೆನ್ನಾಗಿ ಮಾಡ್ಬೇಕಂದ್ರೆ ಸಪೋರ್ಟ್ ಬೇಕು. ಆ ಪಕ್ಷ ಈ ಪಕ್ಷ ಅನ್ನಕ್ಕಿಂತ ಅಭಿವೃದ್ಧಿಗೆ, ಮುಳಬಾಗಲು ತಾಲೂಕಿನ ಅಭಿವೃದ್ಧಿಗೆ ನಾವು ಒತ್ತು ಕೊಟ್ಟು ಕೆಲಸ ಮಾಡಬೇಕು. ಈ ತರ ಒಳ್ಳೆ ಒಳ್ಳೆ ಅಭಿವೃದ್ಧಿ ಕೆಲಸ ಮಾಡಿ ಹೆಸರು ಮಾಡ್ತೀವಿ ಅಂತ ಹೇಳ್ತಾ, ಸರ್ವತೋಮುಖ ಅಭಿವೃದ್ಧಿಗೆ ನಿಮ್ಮೆಲ್ಲರ ಒಂದು ಆಶೀರ್ವಾದ ನಮ್ಗೆ ಬೇಕಾಗುತ್ತೆ ಅಂತ ಹೇಳ್ತಾ ಅವಕಾಶ ಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ನಾನು ಇನ್ನೂ ಜಾಸ್ತಿ ಮಾತಾಡಬೇಕು ಟೈಮ್ ಇಲ್ಲ, ಕಾರಣಕ್ಕೋಶವಾಗಿ ನನ್ನ ಮಾತಿಗೆ ವಿರಾಮ ಹೊಟ್ಟೆ ಇಲ್ಲಿಂದ ಹೊರಡ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ.